ಇಲ್ಲಿ ಅದೆಷ್ಟು ಪಾರ್ಟಿಗಳಾಗಿದೆಯವೋ, ಅದೆಷ್ಟು ಮಾಂಸದೂಟಗಳಾಗಿದ್ದಾವೋ ಲೆಕ್ಕನೇ ಇಲ್ಲ ಬಿಡಿ. ಇಲ್ಲಿ ಒಂದು 14ರಿಂದ 15,000 ಮಾವಿನ ಗಿಡಗಳಿರ್ಬೋದು. ಗುರು ಮಾವಿನ ಹಣ್ಣು ಸೀಸನ್ ಬಂತು, ಹೋಗೋಣ ತೋಟಕ್ಕೆ ಅಂತ. ಫಸ್ಟ್ ಬ್ಯಾಚುಲರ್ ಪಾರ್ಟಿ ಇಲ್ಲೇ ಆಗಿದ್ದು. ಅಲ್ಲಿವರೆಗೂ ಫುಲ್ ಎಂಡ್ವರೆಗೂ ಸ್ವಿಮ್ಮಿಂಗ್ ಮಾಡಿದ್ದೀವಿ ರಾತ್ರಿ. ಹಾಯ್, ಹಲೋ, ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಕುಮಾರ್ ದಾಸರಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ದಿನ ನಾವು ಬಂಗಾರಪೇಟೆ ತೋಟಕ್ಕೆ ಬಂದಿದ್ದೀವಿ. ಬಂಗಾರಪೇಟೆ ತೋಟದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಬಂದಿದ್ದೀವಿ. ಬನ್ನಿ, ನಮ್ಮ ತೋಟದ್ದು ಒಂದು ಇಂಟ್ರೊಡಕ್ಷನ್ ಎಲ್ಲಿಂದ ಶುರು ಆಗುತ್ತೆ ನೋಡಿ. ಇದೇ ನಮ್ಮ ಬಂಗಾರಪೇಟೆಯ ತೋಟದ ಹೆಸರು, ಮಂಜುನಾಥ ಫಾರ್ಮ್, ಅಗಲಕೋಟೆ ಅಂತ. ಈ ಜಮೀನು ಬಹುಶಃ ನಮ್ಮ ಅದೆಷ್ಟು ಜನ ಹುಡುಗರು ಗೊತ್ತಾ, ಲೆಕ್ಕನೇ ಸಿಕ್ಕಲ್ಲ ಬಿಡಿ. ಲೆಕ್ಕನೂ ಮಾಡೋಕ್ಕಾಗಲ್ಲ, ಲೆಕ್ಕನೂ ಸಿಗಲ್ಲ. ಒಂದು ಸಣ್ಣದಾಗಿ ಇದ್ರದ್ದು ಒಂದು ಟೂರ್ ಕೊಟ್ಬಿಡ್ತೀನಿ ನಮ್ಮ ಫಾರ್ಮ್ದು. 1996ರಲ್ಲಿ ಇದು ನಮ್ಮ ಮಾವನವರು ಮತ್ತು ನಮ್ಮ ಭಾವನವರು ಇಬ್ಬರು ಸೇರಿ ಖರೀದಿ ಮಾಡಿರ್ತಾರೆ. ಸೊ ಅಲ್ಲಿಗೆ 1996ರಿಂದ 2024 ಅಂದರೆ 28 ವರ್ಷ ಆಯಿತು. 28 ವರ್ಷದಿಂದ ಇಲ್ಲಿ ಅದೆಷ್ಟು ಪಾರ್ಟಿಗಳಾಗಿದೆಯವೋ, ಅದೆಷ್ಟು ಮಾಂಸದೂಟಗಳಾಗಿದ್ದಾವೋ ಲೆಕ್ಕನೇ ಇಲ್ಲ ಬಿಡಿ. ಲೆಕ್ಕನೇ ಇಲ್ಲ, ಅದು ಹೇಳೋಕ್ಕೂ ಆಗಲ್ಲ. ಅಷ್ಟು ಮೆಮೊರೀಸ್ ಇದೆ ಈ ತೋಟಕ್ಕೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಇವತ್ತವರೆಗೂ ನಮಗೆ ಎಷ್ಟೇ ಸ್ಟ್ರೆಸ್ ಆಗಿ ಏನೇ ಒಂದು ತಲೆನೋವಿತ್ತು ಅಂತಂದ್ರೂ ಇಲ್ಲಿ ಬಂದುಬಿಡ್ತೀವಿ ನಾವು. ನಾನು, ನಮ್ಮಣ್ಣ, ನನ್ನ ಫ್ರೆಂಡ್ಸು, ಸುಮಾರು ಟೀಮ್ ಬಂದಿದೆ, ಲೆಕ್ಕನೇ ಇಲ್ಲ. ಒಂದು ಅಂದಾಜು ಒಂದು 50-60 ಟೀಮ್ ಬಂದಿರ್ಬೋದೇನಪ್ಪ ನನ್ನ ಪ್ರಕಾರ, ಸಿಂಪಲಾಗಿ ಹೇಳ್ಬೇಕು ಅಂತಂದರೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಒಂದು 14ರಿಂದ 15,000 ಮಾವಿನ ಗಿಡಗಳಿರ್ಬೋದು. ಅದರಲ್ಲಿ 10ರಿಂದ 12 ತಳಿ, ಬೇರೆ ಬೇರೆ ತಳಿಗಳದ್ದು ಮಾವಿನ ಹಣ್ಣು ತುಂಬ ರುಚಿಯಾಗಿರುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಮಾವಿನ ಸೀಸನ್ ಯಾವಾಗ ಬರುತ್ತೆ ಅಂತ ನನಗೇನೋ ನನ್ನ ಫ್ರೆಂಡ್ಸಿಗೆ ಗೊತ್ತಿರುತ್ತೆ. ಅವ್ರು ನನಗೆ ಫೋನ್ ಮಾಡ್ತಾರೆ, ಗುರು ಮಾವಿನ ಹಣ್ಣು ಸೀಸನ್ ಬಂತು, ಹೋಗೋಣ ತೋಟಕ್ಕೆ ಅಂತ. ಮಾವು ಸೀಸನ್ ಬಂದಾಗಂತೂ ನೀವು ಲಿಟ್ರಲಿ ಮಾವಿನ ಸ್ವರ್ಗಕ್ಕೆ ಬಂದಂಗೆ ಒಂದು ಅನುಭವ ಇರುತ್ತೆ. ಮಾವಿನ ಸ್ವರ್ಗಕ್ಕೆ ಬಂದಿದ್ದೀವೇನೋ, ಯಾವ್ದು ಕಿತ್ಕೊಳ್ಳೋದು, ಯಾವ್ದು ಬಿಡೋದು, ಅದು ಬೇರೆದೇ ಕತೆ. ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ಸ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿದೆ. ಯಾಕಂದರೆ ನಾವು ಬರ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಪಾರ್ಟೀಸ್ಗೆ ಅಂತಲ್ಲ, ಒಂಥರ ಇದು ಸ್ಟ್ರೆಸ್ ರಿಲೀಫ್ ಅಂದ್ಕೊಳ್ಳಿ ಈ ಜಾಗ. ಅಷ್ಟು ಸೂಪರ್ ಇದೆ ಜಾಗ ಇದು. ಮುಂದೆ ಇನ್ನೂ ಮಾವಿನ ತೋಪೆಲ್ಲ ತೋರಿಸ್ತೀನಿ, ನಿಮಗೊಂದು ಐಡಿಯಾ ಬರುತ್ತವೆ. ನಮ್ಮ ತೋಟದಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ಆ ಫಾರ್ಮ್ ಹೌಸು ಸುಮಾರು ಒಂದು 200 ವರ್ಷಕ್ಕೂ ಮೇಲೆ ಆಗಿರ್ಬೋದು ಅಂದ್ಕೊಳ್ಳಿ. ಬಟ್ ಅದು ಇವಾಗ ಫುಲ್ ಪಾಳು ಬಿದ್ದುಬಿಟ್ಟಿದೆ. ಇದೆ ಅದು ಫಾರ್ಮ್ ಹೌಸು. ಇದು ಅವತ್ತಿಗೇನೆ 2003ರಲ್ಲಿ ನಾನು ಬ್ಯಾಚುಲರ್ ಪಾರ್ಟಿ ಇಲ್ಲೇ ಮಾಡಿದ್ದು. 2003ರಲ್ಲಿ ಬ್ಯಾಚುಲರ್ ಪಾರ್ಟಿ ಮಾಡಬೇಕಾದ್ರೆ ಇದು ತುಂಬ ಚೆನ್ನಾಗಿತ್ತು ಅವಾಗ. ಅವತ್ತಿಗೆ ಅಂದರೆ ನಾನು ಹೇಳ್ತಾ ಇರೋದು ಇವಾಗ ಬಿಟ್ಬಿಡಿ, ಒಂದು ತುಂಬ 200 ಅಂದರೆ ಸುಮಾರು ವರ್ಷದ ಹಿಂದೆನೇ ಅವತ್ತಿಗೆ ತುಂಬ ಮಾಡರ್ನಾಗಿ ಕಟ್ಟಿಸಿದ್ರು ಈ ಪ್ರೀವಿಯಸ್ ಓನರು. ಇವಾಗ ಏನು ಕಥೆನೋ ಗೊತ್ತಿಲ್ಲ, ನಮ್ಮ ಹಿರಿಯರು ಇದನ್ನು ಬಳಸಲಿಲ್ಲ, ಇದು ಹಾಗೆ ಬಿಟ್ಟರು. ಇದು ಫುಲ್ಲು ಪಾಳು ಬಿದ್ದುಬಿಟ್ಟಿದೆ. ಇದ್ರ ಒಳಗಡೆ ಒಂದು ಟೂರ್ ಕೊಡ್ತೀನಿ, ಬನ್ನಿ ಹೋಗೋಣ. ಫಾರ್ಮ್ ಹೌಸ್, ಪಾಳು ಬಿದ್ದಿರೋ ಫಾರ್ಮ್ ಹೌಸ್ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇದೆ ಎಂಟ್ರೆನ್ಸು. ಅವಾಗೆಲ್ಲ ತುಂಬ ಚೆನ್ನಾಗಿತ್ತಿದ್ದು. ನಾನು ಫಸ್ಟ್ ಬ್ಯಾಚುಲರ್ ಪಾರ್ಟಿ ಇಲ್ಲೇ ಆಗಿದ್ದು. ನೋಡಿ, ಇದು ಮನೆ ಎಲ್ಲ ಫುಲ್ ಪಾಳು ಬಿದ್ದುಬಿಟ್ಟಿದೆ. ಇದು ಮನೆ ಎಲ್ಲ ಪಾಳು ಬಿದ್ದುಬಿಟ್ಟಿದೆ. ಇಲ್ಲೆಲ್ಲ ಅದೆಷ್ಟು ಮೆಮೊರೀಸ್ ಇದ್ದಾವೋ ಅದು ಹೇಳೋಕ್ಕೆ ಆಗಲ್ಲ. ನೋಡಿ, ಇದೆ ಮನೆ. ಇದು ಹಿಂದಿನವರು ಒಂಥರ, ಇದು ಯಾವ ಥರ ಗುಂಬಸ್ ಥರ ಇದೆ, ಇದು ಯಾವ ಥರ ಅಂತ ಗೊತ್ತಿಲ್ಲ. ಅಂದರೆ ಮುಸ್ಲಿಮ್ಸ್ ಇದ್ರಾ ಯಾರು, ಅಂದರೆ ನಮ್ಮ ಈ ತೋಟ ತಗೊಳ್ಳೋಕ್ಕೂ ಪ್ರೀವಿಯಸ್ ಅವರು ಹಿಂದೂಗಳೇ ಇದ್ದಿದ್ದು. ಅದಕ್ಕಿಂತ ಮುಂಚೆ ಇದ್ದಿದ್ದು ಮನೆ ಇದು. ನೋಡಿ, ಇದು ಮೆಟ್ಲು, ಇದು ಎಲ್ಲ ಪಾಳು ಬಿದ್ದಿದೆ. ನೋಡಿ, ಇಲ್ಲಿ ಎಲ್ಲ ಫುಲ್ಲು ಪಾಳು ಬಿದ್ದುಬಿಟ್ಟಿದೆ. ಅವಾಗೆಲ್ಲ ನಮ್ಮ ಹುಡುಗರು ಬಂದಾಗೆಲ್ಲ ಇಲ್ಲೇ ರೆಸ್ಟ್ ಮಾಡಿದ್ದು ನಾವೆಲ್ಲ. ಫುಲ್ಲು ಪಾಳು ಬಿದ್ದುಬಿಟ್ಟಿದೆ.
ಈ ಕಡೆ ಹಿಂಗಾಸ್ ಹೋದರೆ ಕೆರೆ ಇದೆ. ಮುಂದೆ ಆ ಕಡೆ ಹೋದರೆ ಮಾವಿನ ತೋಪಿದೆ. ಬನ್ನಿ ಹೋಗೋಣ. ಪಾರ್ಟಿ ಮಾಡೋಕ್ಕೆ ಯಾರ್ಯಾರು ಯಾವ್ಯಾವ ಥರನೋ ಚೇರ್ಸು ಟೇಬಲ್ಸು ಆ ಥರ ಎಲ್ಲ ಇಟ್ಟರೆ ನಾವು ಯಾವ ಥರ ಇಟ್ಟಿದ್ದೀವಿ ನೋಡಿ. ಕಲ್ಲು ಟೇಬಲ್ಲು, ಕಲ್ಲು ಚೇರ್ಸು. ಇಲ್ಲೇ ಸುಮಾರು ಸಲ ಕೂತ್ಕೊಂಡು ಪಾರ್ಟಿ ಮಾಡಿದ್ದೀವಿ. ಇಲ್ಲಿ ಕ್ಯಾಂಪ್ ಫೈರ್ ಹಾಕಿದ್ದೀವಿ. ಇವಾಗ ಅಲ್ಲಿ ನಮ್ಮ ಹಳೆ ಪಾಳ್ಬಿದ್ದಿರೋ ಬಂಗ್ಲೆ ನೋಡಿದ್ವಲ್ಲ, ಅಲ್ಲಿ ಸಹ ಕ್ಯಾಂಪ್ ಫೈರಿಂಗ್ ಮಾಡಿದ್ದೀವಿ. ಆಮೇಲೆ ಸುಮಾರು ಕಡೆ ಕ್ಯಾಂಪಿಂಗ್ ಹಾಕಿದ್ದೀವಿ, ಟೆಂಟ್ಸ್ ಹಾಕಿದ್ದೀವಿ. ಎಷ್ಟು ಮಜಾ ಮಾಡಬೇಕು ಅಷ್ಟು ಮಜಾ ಮಾಡಿದ್ದೀವಿ. ಜಿಮ್ಮಿ ಬಾಯ್ಲಿ, ಜಿಮ್ಮಿ ಬರ ಇಲ್ಲಿ. ಜಿಮ್ಮಿ ನೋಡಿ, ಇವನೇ ಜಿಮ್ಮಿ. ಇವನ್ಕಿನ್ನ ಮುಂಚೆ ಒಬ್ಬ ಇದ್ದ ಜಿಮ್ಮಿ. ಅವನು ಸಖತ್ ಫೆರೋಷಿಯಸ್ ಆಗಿದ್ದ. ಇವನು ಸ್ವಲ್ಪ ಕಾಮ್. ಇವನು ನೋಡಿ, ಈ ಜಾಗದಲ್ಲಿ ಒಂದ್ಸಲಿ ಕ್ಯಾಂಪಿಂಗ್ ಹಾಕಿದ್ವಿ. ಇವಾಗೇನು ಇದಾಕಿ ಬೆಳೆ ಬಂದಿದೆ, ಇಲ್ಲಿ ಕ್ಯಾಂಪಿಂಗ್ ಮಾಡಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ, ಇದೇ ತೋಪುಗೆ ಎಂಟ್ರಿ. ಇದು ತೋಪು. ಈ ಕಡೆ ಹೋದ್ರು ತೋಪು, ಹಿಂಗೋದ್ರು ತೋಪು, ಈ ಕಡೆನೂ ಮಾವಿನ ತೋಪು. ಇಲ್ಲಿ ನೋಡಿ, ಈ ರೂಟಲ್ಲಿ ನಿಮಗೆ ಮಲ್ಲಿಕಾ ತಳಿ ಜಾಸ್ತಿ ಇಲ್ಲೇ ಇರೋದು. ಮಲ್ಲಿಕಾ ಅಂತ ಏನು ಟೇಸ್ಟ್ ಇರುತ್ತೆ ಅಂತಂದರೆ, ಬಹುಶಃ ನಮ್ಮ ಹುಡುಗರಂತೂ ಅವ್ರು ಹೇಳ್ತಾರಲ್ಲ, ಸೀಸನ್, ಈ ಮಾವು ಸೀಸನ್ಗೆ ನಮ್ಮ ಅನೇಕ ಹುಡುಗರು ಕಾಯ್ತಾರೆ. ಇಲ್ಲಿ ಥರ ತಳಿನ ಅವರು ಬೇರೆ ಎಲ್ಲೂ ಟೇಸ್ಟ್ ಮಾಡಿಲ್ಲ ಅಂತ ಸುಮಾರು ಸತಿ ಹೇಳ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಬಿಡಿ, ಅದಂತೂ ಸಖತ್ತಾಗಿದೆ. ನೋಡಿ, ಇದು ಇಲ್ಲೊಂದ್ಸಲಿ ಕ್ಯಾಂಪಿಂಗ್ ಮಾಡಿದ್ವಿ ರೀಸೆಂಟಾಗಿ. ಒಂದು ಪ್ರಾಬಬ್ಲಿ ಒಂದು 3-4 ತಿಂಗಳಾಗಿರ್ಬೋದು ಅಂದ್ಕೊತೀನಿ. ನಮ್ಮ ಚಾರ್ನಾ ಟೀಮ್ ಅವರು ಲಡಾಖ್ ಹೋಗಿದ್ದರು. ಲಡಾಖಿಂದ ಬಂದಮೇಲೆ ಲಡಾಖ್ದು ಸಕ್ಸಸ್ ಪಾರ್ಟಿ ಇಲ್ಲೇ ಮಾಡಿದ್ದು. ಇಲ್ಲಿ ಮಾಡಿದ್ವಿ. ಸುಮಾರು ಒಂದು ಬಂದಿರೋ ಎಲ್ಲ ಒಂದು 25 ಜನವರೆಗೂ ಬಂದಿರೋ ಅಂದ್ಕೊತೀನಿ. ಆವಾಗ ಒಂದ್ಸಲಿ ಪಾರ್ಟಿ ಮಾಡಿದ್ವಿ. ಪಾರ್ಟಿಗಳಿಗಂತೂ ಲೆಕ್ಕನೇ ಇಲ್ಲ. ಬರ ಇಲ್ಲಿ. ಎಲ್ಲೋ ಹೋಗ್ತಾ ಇದೆಯಾ ನಡಿ ಮುಂದೆ ನಡಿಯೋ. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ನಾನು ಸುಮಾರು ನವಿಲುಗಳನ್ನ, ಆಮೇಲೆ ಜಿಂಕೆ, ಕಾಡಂದಿನ ವಿಟ್ನೆಸ್ ಮಾಡಿದ್ದೀನಿ. ಇಲ್ಲಿದೆ ಜಿಂಕೆಗಳಂತೂ ಹಿಂದೆ ಇರುತ್ತೆ. ಸುಮಾರು ಸಲ ನಾವು ಕ್ಯಾಂಪಿಂಗ್ ಬಂದಾಗೆಲ್ಲ ವಿಟ್ನೆಸ್ ಮಾಡಿದ್ದೀವಿ. ನಾವೊಂದ್ಸಲಿ ಬರೀ ನಾವೊಂದು ಪೀಸ್ ಆಫ್ ಮೈಂಡ್ ಇರಲಿ ಅಂದ್ಬಿಟ್ಟು ಬರೀ ಒಂದು 4 ಜನನೋ 5 ಜನನೋ ಬಂದಿದ್ವಿ. ನಮ್ಮ ಚಾರ್ನ ಟೀಮು, ನಮ್ಮ ಜಯರಾಮಣ್ಣ, ಪುಟ್ಟ ಅವರು, ಆಮೇಲೆ ಅಶೋಕ್ ಸರ್ ಅಂತ ಒಂದು 4-5 ಜನ ಬಂದಿದ್ವಿ ಅಷ್ಟೇ. ಆವಾಗ ನೋಡಿ, ಇಲ್ಲಿ ಈ ಥರ ಇಲ್ಲಿ ಕೆಳಗಡೆ, ಫುಲ್ಲು ಕೆಳಗಡೆ ಇಲ್ಲಿ ಒಂದು 5-6 ಜಿಂಕೆ ಅಂದ್ಕೊಳ್ಳಿ. 5-6 ಜಿಂಕೆ ಮೇವು ತಿಂತಾಯಿತ್ತು. ಎಷ್ಟು ಕಾಮಾಗಿತ್ತು ಜಾಗ, ಎಷ್ಟು ನೀಟಾಗಿ ನಾವು ವಿಟ್ನೆಸ್ ಮಾಡಿದ್ವಿ ಅಂದರೆ ಸೂಪರಾಗಿತ್ತು ಬಿಡಿ ಅದು. ಮೇಲಿಂದ ನಮ್ಮ ತೋಟದ್ದು ಮಾವಿನ ತೋಪದ್ದು ಒಂದು ಪಕ್ಷಿ ನೋಟ ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ. ಅದು ಫುಲ್ಲು ಎಲ್ಲಿವರೆಗೂ ಕಾಣ್ತಾ ಇದೆಯೋ ಅದೆಲ್ಲ ಫುಲ್ಲು ಮಾವಿನ ತೋಪೇನೆ. ನೋಡಿ, ಅದೆಲ್ಲ ಫುಲ್ಲು ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮಾವಿನ ತೋಪೇನೆ. ಆಗಲೇ ಕೆರೆ ಕಡೆನೂ ಒಂದು ಮಾವಿನ ತೋಪಿದೆ ಅಂತ ತೋರಿಸಿದ್ನಲ್ಲ, ಅದು ಕೆರೆ ಕಡೆದು ಮಾವಿನ ತೋಪದು ದಾರಿ ನೋಡಿ ಇದೆ. ಇಲ್ಲೆಲ್ಲ ಬೇರೆ ತಳಿಗಳು. ಇಲ್ಲಿ ಮಲ್ಲಿಕ ಇಲ್ಲ. ಇಲ್ಲಿ ಅದಪ್ಪ, ಅದು ಕುದೂಸು, ಬೇನಿಷಾ, ಆ ಥರ ತಳಿಗಳಿಲ್ಲಿ ನೋಡಿ. ಇದು ಕೈ ಸಖತ್ತಾಗಿದೆ ಇವತ್ತಲ್ಲ. ಇಲ್ಲೆಲ್ಲ ಬೇರೆ ತಳಿಗಳಿಲ್ಲಿ ಚಿಕ್ಕದಾಗಿ ಬರುತ್ತೆ, ಬಟ್ ಸಖತ್ ಸ್ವೀಟ್ ಇರುತ್ತೆ. ಇದು ಹಿಂಗೋದ್ರೆ ನಾವು ಕೆರೆಗೆ ಹೋಗ್ತೀವಿ. ಕೆರೆ ಹತ್ರ ಬಂದಿದ್ದೀವಿ. ತೋರಿಸ್ತೀನಿ ಕೆರೆ. ಈ ಕೆರೆಯಲ್ಲಿ ಅದು ಎಷ್ಟು ಸಲ ಹೊಡೆದ್ಬಿಟ್ಟಿದ್ದೀವೋ. ರಾತ್ರಿ ಎಲ್ಲ
ಫುಲ್ಲು ನಾನು ನಾವು ಅಣ್ಣ ಇಲ್ಲಿಂದ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಫುಲ್ಲು ಎಂಡ್ವರೆಗೂ ಸ್ವಿಮ್ಮಿಂಗ್ ಮಾಡಿದ್ದೀವಿ. ರಾತ್ರಿ ಲೆಕ್ಕನೇ ಇಲ್ಲ, ಅದು ಎಷ್ಟು ಸಲ ಸ್ವಿಮ್ಮಿಂಗ್ ಮಾಡಿದ್ದೀವೋ ಏನು ಕತೆನೋ. ನೋಡಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಣ್ಣನ ಮಗಳು ಸಿಕ್ಕಾಪಟ್ಟೆ ಸರ್ತಿ ಸ್ವಿಮ್ಮಿಂಗ್ ಮಾಡಿದ್ದೀವಿ. ಇಲ್ಲಿ ಅಲ್ಲೊಂದು ಬಂಡೆ ಕಾಣಿಸ್ತಾ ಇದೆಯಲ್ಲ, ಹಾಂ, ಆ ಬಂಡೆ ಮೇಲೆ ಹೋಗಿ ಕುತ್ಕೊಂಡು ಮೀನುಗಳು ಇಟ್ಕೊಂಡು ಇದು ಮಾಡಿಕೊಂಡು ತಿನ್ನೋದು. ಅದೊಂದು ನೋಡಿ, ಅದೊಂದು ಡ್ಯಾಮ್, ಅದು ಆ ಕಡೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಅದು ಚೆಕ್ ಡ್ಯಾಮ್. ಅದು ತುಂಬ ಇದು ಇನ್ನೂ ತುಂಬ ದೊಡ್ಡ ಕೆರೆ ಇದು. ಈಗ ಇಷ್ಟಕ್ಕೆ ಲಿಮಿಟ್ ಆಗಿದೆ, ನೀರು ಮಳೆ ಕಮ್ಮಿ, ಮಳೆ ಇಲ್ಲಲ್ಲ, ಹಂಗಾಗಿ ಅಯ್ಯೋ ಒಂದೊಂದ್ಸಲಿ ಫುಲ್ ಡ್ರೈ ಆಗಿಬಿಡುತ್ತೆ. ಇವಾಗನ ಇಷ್ಟು ನೋಡಿ, ಇಷ್ಟು ನೀರಿದೆ ಇವಾಗ. ಓಕೆ, ನಮ್ಮ ಫಾರ್ಮ್ ಟೂರ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಹುಶಃ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇನ್ನೂ ದೊಡ್ಡದಾಗಿ ಮಾಡ್ಬೋದು ವೀಡಿಯೋ, ತುಂಬ ದೊಡ್ಡದಿದೆ ಜಾಗ, ತುಂಬ ಲ್ಯಾಗ್ ಆಗ್ಬೋದು ಅಂತೇಳಿ ಇಷ್ಟು ಸಣ್ಣದಾಗಿ ಮಾಡೋ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬಾಯ್.